ತುಂಬಾ ತುರಿಸ್ತಾ ಇದೆ ಜ್ಯೋತಿ. ತಗೊಳ್ಳಿ ಅಜ್ಜಿ, ಬೇಗ ಕೊಡಿ. ಅಜ್ಜಿ, ಅವಳು ಕೊಡಿ. ನನ್ನ ತಲೆಗೆ ಪೆಟ್ಟು ಬಿದ್ದಿದ್ದು ನಿಜ, ಆದ್ರೆ ಹೊಡೆದಿದ್ದು ಇಂದ್ರ ಅಲ್ಲ. ನನ್ನ ಬೆಂಬಲನು ನನ್ನ ತಂಗಿಗೆ. ದಯವಿಟ್ಟು ಎಲ್ಲರೂ ನನ್ನ ತಂಗಿಗೆ ವೋಟ್ ಹಾಕಿ ಈ ಸಲ ಎಲೆಕ್ಷನ್ ಅಲ್ಲಿ ಅವಳು ಗೆಲ್ಲೋ ಹಾಗೆ ಮಾಡಿ. ನನ್ನ ಹೆಂಡತಿ, ನಮ್ಮ ಮಾವಯ್ಯ, ನಮ್ಮ ಅತ್ತೆ ತಪ್ಪು ಮಾಡಿದ್ದಾರೆ. ಇವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಸ್ವಾಮಿ. ನನ್ನ ಜೀವನದಲ್ಲಿ ಹೀಗೆಲ್ಲ ಆಗ್ತಾ ಇದೆ. ಮೊದಲು ಪ್ರೀತಿಸಿದವ್ರನ್ನ ಕಳ್ಕೊಂಡೆ, ಆಮೇಲೆ ಅಪ್ಪ ಅಮ್ಮನ ಕಳ್ಕೊಂಡೆ. ಈಗ ಇನ್ನೇನು ಹೊಸ ಜೀವನ ಶುರು ಆಗ್ತಿದೆ ಅನ್ನೋವಾಗ್ಲೇ ಮನ್ಸಲ್ಲಿ ಚಿಗುರ್ತಾ ಇರೋ ಪ್ರೀತಿನ ಚಿವುಟೋ ಸಮಯ ಬಂದಿದೆ. ನನ್ನ ಬದುಕಲ್ಲಿ ಏನೋ ಒಂದೊಳ್ಳೆ ಬದಲಾವಣೆ ಬರುತ್ತೆ ಅನ್ನೋವಾಗ್ಲೇ ಇನ್ನೇನೋ ಅಡಚಣೆ ಬಂದ್ಬಿಡುತ್ತೆ. ಯಾಕೆ ಹೀಗೆಲ್ಲ ಆಗ್ತಿದೆ? ನನ್ನ ಜಾತಕನೇ ಈಗ ಒಳ್ಳೇದು ಅನ್ನೋದು ನನ್ನ ಹಣೆಯಲ್ಲಿ ಬರ್ತೇ ಇಲ್ವಾ? ಇಲ್ಲ, ಒಂದು ವೇಳೆ ನಾನೇನಾದರೂ ಶ್ರೀರಾಮ್ ಕೇಸಲ್ಲಿ ಶಿವ ಅವ್ರ ಪರವಾಗಿ ನಿಂತಿದ್ದೆ ಮಿಸ್ಟೇಕ್ ಆಯ್ತಾ? ಆದ್ರೆ ನ್ಯಾಯ ಅಂತ ಬಂದಾಗ ನ್ಯಾಯದ ಪರವಾಗಿ ನಿಂತ್ಕೋಬೇಕಲ್ವಾ? ಒಬ್ಬ ಸತ್ ಪ್ರಜೆಯಾಗಿ ನನ್ನ ಕರ್ತವ್ಯ. ನಾನು ಆ ಕೆಲಸ ಮಾಡಿದ್ದೀನಿ ಅಷ್ಟೆ. ಹಾಗಿದ್ರೆ ತಪ್ಪಾಗಿದ್ದೆಲ್ಲಿ? ನಾನೇನು ತಪ್ಪೇ ಮಾಡಿದೆ, ಯಾಕೆ ನನಗೆ ಶಿಕ್ಷೆ? ಇಲ್ಲ, ತಪ್ಪೆಲ್ಲ ನಂದೆ. ನಾನು ದ್ರೋಣ ಅವ್ರಿಗೆ ಶಿವ ಅವ್ರ ಬಗ್ಗೆ ಎಲ್ಲ ವಿಷಯನೂ ಹೇಳ್ಬಿಡ್ಬೇಕಿತ್ತು. ಹೇಳ್ದೆ ಮುಚ್ಚಿಟ್ಟಿದ್ದು ನಂದೇ ತಪ್ಪು. ಇಲ್ಲ, ಆ ತಪ್ಪನ್ನ ಇನ್ನು ಮುಂದುವರ್ಸೋದು ದೊಡ್ಡ ತಪ್ಪಾಗೋಗುತ್ತೆ. ನಾಳೆನೇ ಹೋಗಿ ದ್ರೋಣ ಅವ್ರ ಹತ್ರ ನನ್ನ ಶಿವ ಅವ್ರ ವಿಚಾರದ ಬಗ್ಗೆ ಕ್ಲಾರಿಟಿ ಕೊಡಬೇಕು. ನಮ್ಮ ವಿಷಯ ಎಲ್ಲ ಹೇಳ್ಕೊಂಡು ಬಿಡಬೇಕು. ಹೌದು, ಹೇಳ್ತೀನಿ, ಎಲ್ಲ ಹೇಳ್ಕೊತೀನಿ. ತುಳಸಿ, ಅಯ್ಯೋ ಶಿವನೇ, ಅಯ್ಯೋ ತುಳಸಿ, ಏನಾಯ್ತು? ಈ ವ್ರತ ಮುಗಿಯೋವರೆಗೂ ದಿನ ಉಪವಾಸ ಮಾಡಬೇಕು. ತುಳಸಿ, ಕಣ್ಬಿಡಮ್ಮ. ತುಳಸಿ ಎದ್ದೇಳಮ್ಮ. ಅಣ್ಣ, ಅತ್ತಿಗೆ, ಬೇರನ್ ಬರ್ರಿ. ತುಳಸಿ ಬಿದ್ದುಬಿಟ್ಟವಳೆ. ತುಳಸಿ, ಏ ಸರ್ವಮಂಗಳ, ಏನೇ ಮಾಡಿದೆ? ಅಯ್ಯೋ, ನಾನೇನು ಮಾಡಿಲ್ಲ ಅಣ್ಣ. ತಲೆ ಸುತ್ತಿ ಎಲ್ಲಿ ಕೆಳಗ್ ಬಿದ್ದು ತಲೆ ಹೊಡ್ಕೋತಾಳು ಅಂತ ನಾನೇ ಹಿಡ್ಕೊಂಡಿವ್ನಿ. ತುಳಸಿ, ಕಣ್ಬಿಡಮ್ಮ. ನೋಡು ತುಳಸಿ, ರೀ ಕಣ್ಬಿಡ್ತಿಲ್ಲ ರೀ ತುಳಸಿ. ನಡಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬನ್ನಿ. ಅಯ್ಯೋ ಅಣ್ಣ, ನಿನ್ ಟೆನ್ಷನ್ ಎಲ್ಲ ಮಾಡ್ಕೋಬೇಡ, ಹೊಸಿ ಇರು. ನಮ್ ತುಳಸಿಗೆ ಏನೂ ಆಗಿಲ್ಲ. ಒತ್ತಾರೆನೆ ಎದ್ದು ಚಳಿಲಿ ತಣ್ಣೀರ್ ಸ್ನಾನ ಮಾಡಿ ಊರೆಲ್ಲ ಸುತ್ತಿ ಭಿಕ್ಷೆ ಬೆಡ್ಕೊಂಡ್ ಬಂದು ಖಾಲಿ ಹೊಟ್ಟೆಲ್ ಪೂಜೆ ಮಾಡ್ತಾವಳಲ್ಲ, ಅದಕ್ಕೆ ತಲೆ ಒಸಿ ಗಿರ್ರಂದಂಗಾಗಿ ಬಿದ್ದುಬಿಟ್ಟವಳೆ. ಒಸಿ ಹಣ್ಣು, ಹಂಪ್ಲೋ, ಹಾಲು, ಎಳ್ನೀರು ಕೊಟ್ರೆ ಸುಸ್ತು ಕಮ್ಮಿ ಆಯ್ತದೆ.
ಆಮೇಕೆ ಅವಳೆ ಎದ್ದು ಕುಂತ್ಕೊಂಡ್ಬಿಡ್ತಾಳೆ. ತುಳಸಿ ತುಳಸಿ ಏ ಭಾರ್ಗವಿ, ಏನ್ ಮಕ್ಕ ನೋಡ್ಕೊಂಡು ನಿಂತಿದ್ಯಾ? ಹೊಸಿ ಹಾಲ್ ತಕೊಂಡ್ ಬರೋಗು. ಬಿರ್ನೋಗು. ಆಯ್ತು. ತುಳಸಿ ಎದಳಮ್ಮ, ಕಣ್ಬಿಡಮ್ಮ. ತುಳಸಿ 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 ಎದಳಮ್ಮ. ತುಳಸಿ ತುಳಸಿ ತಗೋಮ್ಮ ಹಾಲು ಕುಡ್ಸು. ತುಳಸಿ ತುಳಸಿ ಹೊಸಿ ಆನ್ ಬಿಡವ ಚೂರು. ಏಯ್ ಸರ್ವಮಂಗಳ, ಏನೇ ಮಾಡ್ತಾ ಇದೀಯ ನೀನು? ಏನು ಮಾಡ್ತೀಯ ಅಂದ್ರೆ ಏನ್ ಹೇಳಿ ಅತ್ತಿಗೆ? ಪಾಪ ನಮ್ ತುಳಸಿ ತಲೆ ಸುತ್ತು ಬಿದ್ದವಳೆ, ಸುಸ್ತಾಗವಳೆ ಅಂತ ಹಾಲು ಕುಡಿಸ್ತೀವ್ನಿ. ಅವಳು ದೇವ್ರ ಪ್ರಸಾದನ ಬಿಟ್ಟು ಬೇರೆ ಏನು ತಗೊಳ್ಳೋ ಹಾಗಿಲ್ಲ ಅಂತ ಗೊತ್ತಿಲ್ವಾ ನಿನ್ಗೆ? ಅತ್ತೆ, ಈ ಹಾಲು ಕೂಡ ನೆನ್ನೆ ದೇವ್ರ ಮುಂದೆ ನೈವೇದ್ಯಕ್ಕಿಟ್ಟಿದ್ದ ಹಾಲೇನೆ. ಮುಚ್ಚೆ ಬಾಯಿನ, ಮಧ್ಯ ಮಾತಾಡ್ಬೇಡ. ಏ ಸರ್ವಮಂಗಳ, ಒಟ್ನಲ್ಲಿ ತುಳಸಿ ವ್ರತನ ಭಂಗ ಮಾಡ್ಬೇಕು ಅಂತ ಕಾಯ್ತಾ ಇದೆಯಲ್ವಾ? ಅಯ್ಯೋ ಶಿವನೆ, ಏನೋ ಸುಸ್ತಾಗಿ ಬಿದ್ದೋಗವಳೆ, ಹೊಸಿ ಹಾಲು ಕುಡ್ಸೋಣ ಅಂದ್ರೆ ನೀನೇನೋ ನನ್ ವಿಷ ಕುಡ್ಸಿ ಸಾಯಿಸ್ತೀನಿ ಅನ್ನೋಂಗ್ ಮಾತಾಡ್ತಿದ್ಯಲ್ಲ. ಇದು ದೇವ್ರ ಮುಂದೆ ಇಟ್ಟಿದ್ದ ನೈವೇದ್ಯ ಅಂತ ಭಾರ್ಗವಿ ಹೇಳದ್ ಕೇಳಿಸ್ಕೊಳ್ಳಿಲ್ವಾ? ಅಂದ್ಮ್ಯಾಕೆ ಇದು ಪ್ರಸಾದ ಇದ್ದಂಗ್ ತಾನೆ, ಕುಡ್ಸಿರ್ ಏನಾಗೋಯ್ತದೆ? ತುಳಸಿ ತುಳಸಿ ಏನಾಯ್ತವಾ? ತುಳಸಿ ಕಣ್ಬಿಟ್ಬಿಟ್ಟೆ ಅನ್ನವಾ? ಎಲ್ಲ ಆ ದೇವಿ ದಯೆ. ತುಳಸಿ ಏನಾಯ್ತಮ್ಮ? ನೋಡಮ್ಮ ತುಳಸಿ, ನೀನು ತಲೆ ಸುತ್ತಿ ಬಿದ್ದುಬಿಟ್ಟೆ. ಉಪವಾಸ ಇದ್ದು ಹಿಂಗ್ ಸುಸ್ತಾಗೋಗಿದ್ಯಾ? ಹೊಟ್ಟೆ ಓಸಿ ದಿಂಡ್ಗಾಗ್ಲಿ ಅಂತ ಹಾಲು ಕುಡ್ಸೋಣ ಅಂತ ಬಂದೆ. ಅಷ್ಟ್ರಲ್ಲಿ ನಿಮ್ಮತ್ತೆ ನಾನೇನೋ ವಿಷ ಕುಡಿಸ್ತಿದ್ದೀನಿ ಅನ್ನಂಗ್ ಆಡ್ತಾವಳೆ. ನೋಡಮ್ಮ, ನಾನೇನೋ ನಿನ್ ವ್ರತ ಕೆಡ್ಸಕ್ಕೆ ಹಿಂಗೆಲ್ಲ ಮಾಡ್ತಿದ್ದೀನಿ ಅಂತ ಬಾಯಿಗೆ ಬಂದಂಗ್ ಬೈತಾವಳೆ. ಅತ್ತೆ, ನನ್ನ ಹಾಲು ಕುಡ್ದ್ಬಿಟ್ನಾ? ಇಲ್ಲಮ್ಮ, ನಾನೇನಾದ್ರೂ ತಡೆಯೋದನ್ನ ತಡ ಮಾಡ್ಬಿಟ್ಟಿದ್ರೆ ಕುಡಿಸ್ಬಿಡ್ತಾ ಇದ್ರು. ಅಲ್ಲ, ನಿಮ್ ತಲೆಯಲ್ಲಿ ಏನಿದೆ? ಬುದ್ಧಿ ಬೇಡ್ವಾ? ನಾನು ಇದನ್ನೆಲ್ಲ ಕುಡಿಯೋ ಹಾಗಿಲ್ಲ ಅಂತ ನಿಮಗ್ ಗೊತ್ತಿಲ್ವಾ? ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ.